एवरीवन वेलकम टू सखत् मूवीज। हाय फ्रेंड्स, सखत् मूवीज थिएटर ನಲ್ಲಿ ನಾವು ಇವತ್ತೊಂದು ಬ್ಯೂಟಿಫುಲ್ ಆದಂತಾ ಸಿನಿಮಾ ಒಂದನ್ನ ನೋಡೋಣ. ಸಿನಿಮಾದ ಹೆಸರು ಶೀ ಇಸ್ ದ ಮ್ಯಾನ್. ಒಂದು ರೊಮ್ಯಾಂಟಿಕ್ ಕಾಮಿಡಿ ಸ್ಪೋರ್ಟ್ಸ್ ಮೂವಿ ಆದಂತಹ ಶೀ ಇಸ್ ದ ಮ್ಯಾನ್ ಮೂವಿ 2006 ರಿಲೀಸ್ ಆಗಿ ಅದ್ಭುತವಾದ ವಿಜಯವನ್ನು ಸಾಧಿಸಿತ್ತು. ಈ ಸಿನಿಮಾದ ಕತೆ ಒಂದು ಹುಡುಗಿಯ ಸುತ್ತಲೂ ಸುತ್ತುತ್ತೆ. ಆ ಹುಡುಗಿಗೆ ಫುಟ್ಬಾಲ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಈಕೆ ತನ್ನ ಇಷ್ಟದ ಫುಟ್ಬಾಲ್ ಗೇಮ್ಗೋಸ್ಕರ ಏನೇನು ಮಾಡ್ತಾಳೆ, ಏನೆಲ್ಲ ಸವಾಲುಗಳನ್ನು ಎದುರಿಸ್ತಾಳೆ ಅನ್ನೋದು ಈ ವಿಡಿಯೋದಲ್ಲಿ ನೋಡೋಣ. ಸಿನಿಮಾದ ಆರಂಭದಲ್ಲಿ ನಮಗೆ ವಯೋಲಾ ಎನ್ನುವ ಹುಡುಗಿಯನ್ನು ಫುಟ್ಬಾಲ್ ಗ್ರೌಂಡ್ನಲ್ಲಿ ತೋರಿಸಲಾಗುತ್ತೆ. ಆಕೆ ಈ ಸಿನಿಮಾದ ಹೀರೋ ಮತ್ತು ಹೀರೋಯಿನ್. ಈ ವಯೋಲಾಗೆ ಫುಟ್ಬಾಲ್ ಆಡೋದಂದರೆ ತುಂಬ ಇಷ್ಟ. ಆದರೆ ವಯೋಲಾ ಇದ್ದಂಥ ಫುಟ್ಬಾಲ್ ಟೀಮನ್ನು ಸ್ಕೂಲಿಂದ ಸಸ್ಪೆಂಡ್ ಮಾಡಲಾಗುತ್ತೆ. ಯಾಕಂದರೆ ಇಲ್ಲಿವರೆಗೂ ಕೂಡ ಹುಡುಗಿಯರ ಫುಟ್ಬಾಲ್ ಟೀಮ್ ಕಂಪ್ಲೀಟ್ ಆಗಿ ಇರೋದಿಲ್ಲ. ಆ ಸ್ಕೂಲ್ನಲ್ಲಿರುವಂಥ ತುಂಬ ಹುಡುಗಿಯರು ಫುಟ್ಬಾಲನ್ನು ಅಷ್ಟು ಚೆನ್ನಾಗಿ ಆಡ್ತಾ ಇರೋದಿಲ್ಲ. ಆದರೆ ಆ ಟೀಮ್ನಲ್ಲಿ ಒಬ್ಬಳೇ ಒಬ್ಬಳು ತುಂಬ ಚೆನ್ನಾಗಿ ಫುಟ್ಬಾಲ್ ಆಡ್ತಾಳೆ. ಅವಳ ಹೆಸರು ವಯೋಲಾ. ಇದಾದ ನಂತರ ವಯೋಲಾ ಕೋಚ್ ಹತ್ರ ಬಂದು ಮಾತಾಡ್ತಾಳೆ, ನಾನು ಫುಟ್ಬಾಲನ್ನು ತುಂಬ ಚೆನ್ನಾಗಿ ಆಡ್ತಿದ್ದೀನಿ ಅಂತ ನಂಗೆ ಗೊತ್ತು, ನಿಮಗೂ ಕೂಡ ನಾನು ಫುಟ್ಬಾಲ್ ಚೆನ್ನಾಗಿ ಆಡ್ತೀನಿ ಅಂತ ಗೊತ್ತು, ಸೊ ನೀವು ಯಾಕೆ ನನ್ನನ್ನು ಹುಡುಗರ ಫುಟ್ಬಾಲ್ ಟೀಮ್ನಲ್ಲಿ ಆಡಿಸ್ಬಾರ್ದು ಅಂತ ಕೇಳ್ತಾಳೆ. ಇದನ್ನು ಕೇಳಿದಂಥ ಕೋಚ್ ಹೇಳ್ತಾರೆ, ಹುಡುಗಿಯರು ಯಾವತ್ತೂ ಹುಡುಗರಿಗಿಂತ ಬೆಟರ್ ಆಗಿ ಫುಟ್ಬಾಲ್ ಆಡೋದಕ್ಕಾಗಲ್ಲ ಅಂತ. ಅಷ್ಟರಲ್ಲಿ ಹುಡುಗರ ಫುಟ್ಬಾಲ್ ತಂಡದ ಸದಸ್ಯರು ಕೋಚ್ ಹತ್ರ ಬರ್ತಾರೆ. ಆ ಹುಡುಗರ ಟೀಮ್ನಲ್ಲಿ ವಯೋಲಾಳ ಬಾಯ್ ಫ್ರೆಂಡ್ ಜಸ್ಟಿನ್ ಕೂಡ ಇರ್ತಾನೆ. ಜಸ್ಟಿನ್ ಕೂಡ ಕೋಚ್ಗೆ ಹೇಳ್ತಾನೆ, ಹುಡುಗಿರು ಹುಡುಗರಿಗಿಂತ ತುಂಬ ಚೆನ್ನಾಗೇನು ಫುಟ್ಬಾಲ್ ಆಡಲ್ಲ. ಈ ಮಾತನ್ನು ಕೇಳಿದಂಥ ವಯೋಲಾಗೆ ತುಂಬ ಕೋಪ ಬರುತ್ತೆ ಮತ್ತು ಅಲ್ಲೇ ಅವಳು ಜಸ್ಟಿನ್ ಜೊತೆ ಬ್ರೇಕಪ್ ಮಾಡ್ಕೊಂತಾಳೆ. ಫುಟ್ಬಾಲನ್ನು ಅವನ ಮುಖಕ್ಕೆ ಬಿಸಾಕಿ ಅಲ್ಲಿಂದ ಮನೆಗೆ ಹೋಗಿಬಿಡ್ತಾಳೆ. ಮನೆಯಲ್ಲಿ ವಯೋಲಾಳ ಟ್ವಿನ್ ಬ್ರದರ್ ಸೆಬಾಸ್ಟಿಯನ್ ಇರ್ತಾನೆ. ಹತ್ರ ನೋಡೋದಕ್ಕೆ ಇಬ್ಬರು ಕೂಡ ಒಂದೇ ಥರ ಕಾಣಿಸ್ತಾರೆ. ಸೆಬಾಸ್ಟಿಯನ್ಗೆ ಮ್ಯೂಸಿಕ್ ಅಂದರೆ ತುಂಬ ಇಷ್ಟ. ಆತ ಒಂದು ಬ್ಯಾಂಡ್ನಲ್ಲಿ ಕೆಲಸ ಮಾಡ್ತಿದ್ದಾನೆ. ಆಗ ಸೆಬಾಸ್ಟಿಯನ್ ವಯೋಲಾಗೆ ಹೇಳ್ತಾನೆ, ನಾನು ಲಂಡನ್ಗೆ ಹೋಗ್ತಾ ಇದ್ದೀನಿ, ನನ್ನ ಬ್ಯಾಂಡ್ಗೆ ಲಂಡನ್ನಲ್ಲಿ ಪರ್ಫಾರ್ಮ್ ಮಾಡೋದಕ್ಕೆ ಚಾನ್ಸ್ ಸಿಕ್ಕಿದೆ. ತನ್ನ ಪೇರೆಂಟ್ಸ್ಗೆ ಈ ಬಗ್ಗೆ ಹೇಳದೆ ಲಂಡನ್ಗೆ ಹೊರಟಿರ್ತಾನೆ. ಯಾಕಂದರೆ ಪೇರೆಂಟ್ಸ್ಗೆ ಈ ಬಗ್ಗೆ ಹೇಳಿದ್ರೆ ಪೇರೆಂಟ್ಸ್ ಅಲ್ಲಿಗೆ ಕಳಿಸೋದಿಲ್ಲ ಅಂತ ಅವನು ಚೆನ್ನಾಗಿ ಗೊತ್ತು. ಅದಕ್ಕೆ ಸಿಸ್ಟರ್ ಆದಂಥ ವಯೋಲಾ ಹೇಳ್ತಾಳೆ, ನೀನು ಹಂಗೆಲ್ಲ ಹೋಗೋದಕ್ಕಾಗಲ್ಲ, ಯಾಕಂದರೆ ನೀನು ಹೊಸದಾಗಿ ಸೇರಿರುವಂಥ ಸ್ಕೂಲ್ನಲ್ಲಿ ಕ್ಲಾಸ್ಗಳನ್ನು ಅಟೆಂಡ್ ಮಾಡಬೇಕು. ನೀನು ಜಾಸ್ತಿ ಆಬ್ಸೆಂಟ್ ಆಗಿರೋದ್ರಿಂದಲೇ ನಿನ್ನನ್ನು ಈ ಹಿಂದಿನ ಸ್ಕೂಲ್ನಿಂದ ಹೊರಗಾಕಿದ್ದಾರೆ ಅಂತ ನಿನಗೆ ಗೊತ್ತೇ ಇದೆಯಲ್ಲ ಅಂತಾಳೆ. ಆಗ ಸೆಬಾಸ್ಟಿಯನ್ ಸಿಸ್ಟರ್ ಕೇಳ್ತಾನೆ, ಸೊ ಪ್ಲೀಸ್ ನೀನು ನಮ್ಮ ಸ್ಕೂಲ್ನಲ್ಲಿ ಇದನ್ನೆಲ್ಲ ಹೇಳ್ಕೊಳ್ಳೋದಕ್ಕೆ ಹೋಗಬೇಡ, ನನಗೆ ಹೆಲ್ತ್ ಸರಿಯಾಗಿಲ್ಲ, ಹಾಗಾಗಿ ನಾನು ಸ್ಕೂಲ್ಗೆ ಬರ್ತಾ ಇಲ್ಲ ಅಂತ ಹೇಳಿ ನೀನು ನಮ್ಮ ಮಮ್ಮಿ ಥರ ಡ್ರೆಸ್ಸು ಮೇಕಪ್ ಮಾಡ್ಕೊಂಡು ಹೋಗಿ ಸ್ಕೂಲಲ್ಲಿ ಇದನ್ನೆಲ್ಲ ಹೇಳಿಬಿಡು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ವಯೋಲಾಗೆ ಈ ಡ್ರೆಸ್ಸು ಮೇಕಪ್ ಮಾಡಿಕೊಂಡು ಟೀಚರ್ ಹತ್ರ ಮಾತಾಡು ಅನ್ನೋ ಮಾತಿಗೆ ವಯೋಲಾ ತುಂಬ ಅಟ್ರ್ಯಾಕ್ಟ್ ಆಗ್ತಾಳೆ. ಹೌದಲ್ವಾ, ನಾನು ಸೆಬಾಸ್ಟಿಯನ್ ಆಗಿ ಸ್ಕೂಲ್ನ ಫುಟ್ಬಾಲ್ ಟೀಮಲ್ಲಿ ಯಾಕೆ ಆಡಬಾರ್ದು ಅಂತ ಒಂದು ಐಡಿಯಾ ಉಳಿಯುತ್ತೆ. ತಕ್ಷಣ ಅವಳು ಫ್ಯಾಷನ್ ಡಿಸೈನರ್ ಮತ್ತು ತನ್ನ ಫ್ರೆಂಡ್ ಆದಂಥ ಪಾಲ್ನನ್ನು ಮೀಟ್ ಮಾಡ್ತಾಳೆ. ತನ್ನ ಐಡಿಯಾ ಬಗ್ಗೆ ಅವನಿಗೆ ವಿವರಿಸ್ತಾಳೆ. ಆಕೆ ಅವನಿಗೆ ಹೇಳ್ತಾಳೆ, ನನ್ನನ್ನು ಸೆಬಾಸ್ಟಿಯನ್ ಥರ ಮೇಕಪ್ಪಲ್ಲಿ ಚೇಂಜ್ ಮಾಡಿಬಿಡು ಅಂತ ಕೇಳ್ಕೊಂತಾಳೆ. ನಂತರ ಪಾಲ್ ವಯೋಲಾಳನ್ನು ಸೆಬಾಸ್ಟಿಯನ್ ಥರ ಮೇಕೋವರ್ ಮಾಡ್ತಾನೆ. ಹಲವಾರು ಮೇಕೋವರ್ಗಳ ನಂತರ ಫೈನಲ್ ಆಗಿ ಒಂದು ಲುಕ್ಗೆ ಫಿಕ್ಸ್ ಆಗ್ತಾರೆ. ನೆಕ್ಸ್ಟ್ ಡೇ ವಯೋಲಾ ಸೆಬಾಸ್ಟಿಯನ್ ಆಗಿ ಸ್ಕೂಲ್ಗೆ ಎಂಟರ್ ಆಗ್ತಾಳೆ. ಸೆಬಾಸ್ಟಿಯನ್ಗೆ ಈ ಸ್ಕೂಲ್ ಹೊಸದು, ಇಲ್ಲಿವರೆಗೂ ಕೂಡ ಆತ ಸ್ಕೂಲ್ನ ಕ್ಲಾಸಸ್ಗಳಿಗೆ ಅಟೆಂಡೇ ಆಗಿಲ್ಲ. ಹಾಗಾಗಿ ಯಾರೂ ಕೂಡ ಅವನನ್ನು ಈ ಸ್ಕೂಲಲ್ಲಿ ಗುರುತಿಡಿಯೋರು ಇರೋದೇ ಇಲ್ಲ. ಸ್ಕೂಲ್ಗೆ ಹೋದ ತಕ್ಷಣ ವಯೋಲಾಗೆ ಒಂಥರ ಮುಜುಗರ ಆಗೋದಕ್ಕೆ ಶುರುವಾಗುತ್ತೆ. ಮೋಸ್ಟ್ಲಿ ಇದು ಬ್ಯಾಡ್ ಐಡಿಯಾ ಆಗ್ಬೋದು ಅಂತ ಅಂದ್ಕೊಂಡು ಅಲ್ಲಿಂದ ಹೆದರ್ಕೊಂಡು ಕಾರ್ನೊಳಕ್ಕೆ ಕೂತ್ಕೊಂತಾಳೆ. ನರ್ವಸ್ ಆಗಿ ಕಾರೊಳಕ್ಕೆ ಕೂತ್ಕೊಂಡ ವಯೋಲಾಳನ್ನು ಅವಳ ಫ್ರೆಂಡ್ ಪಾಲ್ ಮೋಟಿವೇಟ್ ಮಾಡ್ತಾನೆ. ನಂತರ ವಯೋಲಾ ಸ್ಕೂಲ್ನೊಳಕ್ಕೆ ಸೆಬಾಸ್ಟಿಯನ್ ಗೆಟಪ್ನಲ್ಲೇ ರೀ ಎಂಟ್ರಿ ಆಗ್ತಾಳೆ. ಸೀದಾ ಅವಳು ಬಾಯ್ಸ್ ಹಾಸ್ಟೆಲ್ನೊಳಕ್ಕೆ ಎಂಟ್ರಿ ಆಗ್ತಾಳೆ. ಹೋದವಳೆ ಅಲ್ಲಿನ ಚಿತ್ರ ವಿಚಿತ್ರ ವೇಷಗಳನ್ನು ನೋಡಿ ತುಂಬ ನರ್ವಸ್ ಆಗಿಬಿಡ್ತಾಳೆ. ಸೆಬಾಸ್ಟಿಯನ್ ರೂಮ್ಗೆ ಹೋಗ್ತಾಳೆ. ಅಲ್ಲಿ ರೂಮ್ಮೇಟ್ನ ಜೊತೆ ಪರಿಚಯ ಆಗುತ್ತೆ. ಅವನ ಹೆಸರು ಡ್ಯೂಕ್. ಇದಾದ ಸ್ವಲ್ಪ ಸಮಯದ ನಂತರ ವಯೋಲಾ ಫುಟ್ಬಾಲ್ ಪ್ರಾಕ್ಟೀಸ್ಗೋಸ್ಕರ ಹುಡುಗರ ಜೊತೆ ಹೋಗ್ತಾಳೆ. ಅವತ್ತಿನ ಕನ್ಫ್ಯೂಷನ್ಗಳಿಂದ ವಯೋಲಾ ಫುಟ್ಬಾಲನ್ನು ತುಂಬ ಚೆನ್ನಾಗೇನೂ ಆಡೋದಿಲ್ಲ. ವಯೋಲಾ ಡ್ಯೂಕ್ ಜೊತೆ ರೂಮ್ನಲ್ಲಿರಬೇಕಾದ್ರೆ ಹಲವಾರು ಫನ್ನಿ ಫನ್ನಿ ಘಟನೆಗಳು ಕೂಡ ಆಗಾಗ ನಡೀತಾ ಇರ್ತವೆ. ಇದಾದ ನಂತರ ಕೋಚ್ ಎಲ್ಲ ಆಟಗಾರರನ್ನು ಎರಡು ಟೀಮ್ಗಳನ್ನಾಗಿ ವಿಂಗಡಿಸ್ತಾರೆ. ಒಂದು ಗುಡ್ ಪ್ಲೇಯರ್ಸ್ ಟೀಮ್, ಇನ್ನೊಂದು ವೆರಿ ಗುಡ್ ಪ್ಲೇಯರ್ಸ್ ಟೀಮ್. ಕೋಚ್ ವಯೋಲಾಳನ್ನು ಗುಡ್ ಪ್ಲೇಯರ್ಸ್ ಟೀಮ್ನಲ್ಲಿ ಸೇರಿಸ್ತಾನೆ. ಇದರಿಂದಾಗಿ ಆಕೆ ಅಷ್ಟೇನೂ ಖುಷಿ ಆಗಲ್ಲ, ಯಾಕಂದರೆ ಅವಳದು ಒಂಥರ ಟೀಮ್ ಬಿ. ಆಗ ವಯೋಲಾ ರಿಯಲೈಸ್ ಆಗ್ತಾಳೆ, ನಾನು ಫುಟ್ಬಾಲ್ ಬಗ್ಗೆ ಎಷ್ಟು ಚೆನ್ನಾಗಿ ಯೋಚನೆ ಮಾಡ್ತೀನೋ ಅಷ್ಟು ಚೆನ್ನಾಗಿ ಆಡ್ತಿಲ್ಲ ಅಂತಂತಾಳೆ. ಪ್ರಾಕ್ಟೀಸ್ನ ನಂತರ ಎಲ್ಲ ಹುಡುಗರು ಕೂಡ ಫ್ರೆಶ್ ಆಗೋದಕ್ಕೆ ಬಾತ್ರೂಮ್ಗೆ ಹೋಗ್ತಾರೆ. ವಯೋಲಾ ಕೂಡ ಸೆಬಾಸ್ಟಿಯನ್ ಆಗಿ ಬಾತ್ರೂಮ್ನೊಳಗೆ ಹೋಗ್ತಾಳೆ. ಅವಳು ಗೊತ್ತಾಗೋದಿಲ್ಲ ನಾನಿಲ್ಲಿ ಏನು ಮಾಡೋದು ಅಂತ, ಯಾಕಂದರೆ ಅವಳಿಗೆ ಎಲ್ಲರ ಮುಂದೆಯೂ ಸ್ನಾನ ಮಾಡೋದಕ್ಕಾಗಲ್ಲ, ಯಾಕಂದರೆ ಅವಳೊಬ್ಬ ಹುಡುಗಿ. ಅಷ್ಟರಲ್ಲಿ ಕೋಚ್ ವಯೋಲಾ ಹತ್ರ ಬರ್ತಾರೆ, ನಿನ್ನನ್ನು ಪ್ರಿನ್ಸಿಪಾಲ್ ಕರಿತಾ ಇದ್ದಾರೆ ನೋಡು ಅಂತ ಹೇಳ್ತಾರೆ. ನಂತರ ವಯೋಲಾ ಪ್ರಿನ್ಸಿಪಾಲ್ ರೂಮ್ಗೆ ಹೋಗ್ತಾಳೆ. ಆ ದಿನ ರಾತ್ರಿ ವಯೋಲಾ
ಡಿನ್ನರ್ ಟೈಮಲ್ಲಿ ಎಲ್ಲ ಹುಡುಗರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾಳೆ. ಆದರೆ ಇವಳ ಬೋರಿಂಗ್ ಮಾತುಗಳನ್ನು ಕೇಳಿ ಎಲ್ಲ ಹುಡುಗರು ಕೂಡ ಇವಳನ್ನು ಅವಾಯ್ಡ್ ಮಾಡ್ತಾರೆ. ನೆಕ್ಸ್ಟ್ ಡೇ ವೈಲಾ ಈ ಬಗ್ಗೆ ತನ್ನ ಫ್ರೆಂಡ್ ಆದಂಥ ಪಾಲ್ ಹತ್ರ ಮಾತಾಡ್ತಾಳೆ, ಎಲ್ಲ ಹುಡುಗರು ನನ್ನನ್ನು ಇಗ್ನೋರ್ ಮಾಡ್ತಿದ್ದಾರೆ ಅಂತ. ಇದನ್ನು ಕೇಳಿದಂಥ ಪಾಲ್ಗೆ ಒಂದು ಬ್ರಿಲಿಯಂಟ್ ಐಡಿಯಾ ಹೊಳೆಯುತ್ತೆ. ನಂತರ ಅವನು ವೈಲಾಗೆ ಹೇಳ್ತಾನೆ, ನನಗೆ ಒಂದಷ್ಟು ಹುಡುಗಿಯರು ಗೊತ್ತಿದ್ದಾರೆ, ಅವರು ನಿನ್ನ ಪಾಪ್ಯುಲಾರಿಟಿಯನ್ನು ಹೆಚ್ಚೋದಿಕ್ಕೆ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ತಾನೆ. ನೆಕ್ಸ್ಟ್ ಡೇ ವೈಲಾ ಕ್ಯಾಂಟೀನಲ್ಲಿ ಇರ್ತಾಳೆ. ಒಂದಷ್ಟು ಹುಡುಗಿಯರು ವಾಯ್ಲ್ ಹತ್ರ ಬರ್ತಾರೆ, ಅವಳ ಜೊತೆ ವೈಯಾರವಾಗಿ ಮಾತಾಡ್ತಾ ಇರ್ತಾರೆ. ಅಲ್ಲಿದ್ದ ಫುಟ್ಬಾಲ್ ಟೀಮ್ನ ಹುಡುಗರೆಲ್ಲರೂ ಕೂಡ ಸೆಬಾಸ್ಟಿಯನ್ಗೆ ಹುಡುಗಿಯರ ಫಾಲೋಯಿಂಗ್ ತುಂಬ ಇದೆ ಅಂತ ಅಂದ್ಕೊಳ್ತಾರೆ. ಹಾಗೆಲ್ಲರಿಗೂ ಸೆಬಾಸ್ಟಿಯನ್ ತುಂಬ ಕೂಲ್ ಅನಿಸ್ತಾನೆ. ಅಷ್ಟರಲ್ಲಿ ಸೆಬಾಸ್ಟಿಯನ್ನ ರಿಯಲ್ ಗರ್ಲ್ ಫ್ರೆಂಡ್ ಆದಂಥ ಮೋನಿಕಾಲಿಗೆ ಬರ್ತಾಳೆ. ಹಾಗೂ ವಾಯ್ಲಾಗ ಗೊತ್ತಾಗುತ್ತೆ, ಒಂದು ವೇಳೆ ಮೋನಿಕಾ ಏನಾದರೂ ನನ್ನನ್ನು ನೋಡಿದ್ರೆ ನಾನು ಸೆಬಾಸ್ಟಿಯನ್ ಅಲ್ಲ ಅನ್ನೋದು ಅವಳು ಗೊತ್ತಾಗೋಗುತ್ತೆ ಅಂತ ಯೋಚನೆ ಮಾಡ್ತಾಳೆ. ಇದರಿಂದಾಗಿ ವಾಯ್ಲಾ ಮೋನಿಕ್ಳನ್ನ ಇಗ್ನೋರ್ ಮಾಡ್ತಾಳೆ. ಇದರಿಂದಾಗಿ ಅಲ್ಲಿ ಮೋನಿಕಿಗೆ ತುಂಬ ಅವಮಾನ ಆಗೋಗುತ್ತೆ. ಇದನ್ನೆಲ್ಲ ನೋಡಿದಂಥ ಹುಡುಗರೆಲ್ಲರೂ ಕೂಡ ವೈಲಾಳನ್ನು ಚೇರ್ ಮಾಡ್ತಾರೆ ಮತ್ತು ಅವರೆಲ್ಲರೂ ವೈಲಾಳನ್ನು ಫ್ರೆಂಡ್ ಮಾಡ್ಕೊತಾರೆ. ನೆಕ್ಸ್ಟ್ ಡೇ ಸ್ಕೂಲ್ನ ಲ್ಯಾಬ್ನಲ್ಲಿ ಟೀಚರ್ಸ್ ಸ್ಟೂಡೆಂಟ್ಗಳ ಲ್ಯಾಬ್ ಪಾರ್ಟ್ನರನ್ನು ಚೂಸ್ ಮಾಡ್ತಾರೆ. ಆಗ ವೈಲಾಳ ಲ್ಯಾಬ್ ಪಾರ್ಟ್ನರ್ ಆಗ್ತಾಳೆ ಒಲಿವಿಯಾ ಅನ್ನೋಂಥ ಹುಡುಗಿ. ಒಲಿವಿಯಾ ತುಂಬ ಬ್ಯೂಟಿಫುಲ್ ಆಗಿರ್ತಾಳೆ. ವೈಲಾಳ ರೂಮ್ಮೇಟ್ ಡ್ಯೂಕ್ ಕೂಡ ಒಲಿವಿಯಾಳನ್ನು ತುಂಬ ಇಷ್ಟಪಡ್ತಾನೆ. ಲ್ಯಾಬ್ನ ಪ್ರಾಕ್ಟಿಕಲ್ಗಳಿಂದಾಗಿ ಒಲಿವಿಯಾ ಮತ್ತು ವೈಲಾ ತುಂಬ ಫ್ರೆಂಡ್ಸ್ ಆಗೋಗ್ತಾರೆ. ಕ್ಲಾಸ್ ಮುಗಿದ ನಂತರ ಡ್ಯೂಕ್ ವೈಲಾ ಹತ್ರ ಬರ್ತಾನೆ. ಬಂದವನೇ, ಪ್ಲೀಸ್ ನನ್ನನ್ನು ಒಲಿವಿಯಾಗೆ ಇಂಟ್ರೊಡ್ಯೂಸ್ ಮಾಡಿಸು ಅಂತ ಅವಳನ್ನು ಕೇಳ್ಕೊತಾನೆ. ಆದರೆ ಸೆಬಾಸ್ಟಿಯನ್ ಆಗಿದ್ದಂಥ ವೈಲಾ ಡ್ಯೂಕ್ನನ್ನು ಕೇಳ್ತಾಳೆ, ನಾನು ನಿನಗೆ ಅವಳನ್ನು ಪರಿಚಯ ಮಾಡಿಸ್ತೀನಿ, ಆದರೆ ನೀನು ನನಗೆ ಫುಟ್ಬಾಲ್ ಸ್ಕಿಲ್ಸನ್ನು ಕಲಿಸ್ಕೊಡ್ಬೇಕು ಅಂತ ಕೇಳ್ತಾಳೆ. ಡ್ಯೂಕ್ ಈ ಆಫರನ್ನು ಅಕ್ಸೆಪ್ಟ್ ಮಾಡ್ತಾನೆ. ಆನಂತರ ಇಬ್ಬರು ಕೂಡ ಫುಟ್ಬಾಲ್ ಪ್ರಾಕ್ಟೀಸ್ ಮಾಡ್ತಾಡೋಗ್ತಾರೆ. ವೈಲಾ ಬರ್ತಾ ಬರ್ತಾ ತುಂಬ ಚೆನ್ನಾಗಿ ಫುಟ್ಬಾಲ್ ಆಡ್ತಾಡೋಗ್ತಾಳೆ. ವೈಲಾಳ ಫುಟ್ಬಾಲ್ ಸ್ಕಿಲ್ಲನ್ನು ನೋಡ್ತಾ ಇದ್ದಂಥ ಕೋಚ್ ಅವಳನ್ನು ಗುಡ್ ಪ್ಲೇಯರ್ಸ್ ಟೀಮ್ನಿಂದ ವೆರಿ ಗುಡ್ ಪ್ಲೇಯರ್ಸ್ ಟೀಮ್ಗೆ ಪ್ರಮೋಟ್ ಮಾಡ್ತಾರೆ. ಒಂದ್ಸಾರಿ ವೈಲಾ ಸೆಬಾಸ್ಟಿಯನ್ಗೆ ಕಾಲ್ ಮಾಡ್ತಾಳೆ, ಆದರೆ ಅವಳು ಸೆಬಾಸ್ಟಿಯನ್ ಆಗಿ ಸ್ಕೂಲ್ನಲ್ಲಿ ಫುಟ್ಬಾಲ್ ಆಡ್ತಾ ಇರೋದನ್ನು ಅವನ ಹತ್ರ ಹೇಳ್ಕೊಳ್ಳೋದಿಲ್ಲ. ಇದಾದ ನಂತರ ಡ್ಯೂಕ್ಗೆ ಕೊಟ್ಟ ಮಾತಿನಂತೆ ವೈಲಾ ಒಲಿವಿಯ ಹತ್ರ ಮಾತಾಡ್ತಾಳೆ. ಡ್ಯೂಕ್ ಜೊತೆ ಡೇಟ್ಗೆ ಹೋಗುವಂತೆ ಅವಳನ್ನು ಅಪ್ರೋಚ್ ಮಾಡ್ತಾಳೆ. ಆಗ ಒಲಿವಿಯ ಹೇಳ್ತಾಳೆ, ಡ್ಯೂಕ್ ನನಗಿಷ್ಟವಾದಂಥ ಟೈಪ್ನ ಹುಡುಗ ಅಲ್ಲ, ಯಾಕಂದರೆ ವೈಲಾ ಜೊತೆ ಫ್ಲರ್ಟ್ ಮಾಡ್ತಾನೆ. ಆಗ ವೈಲಾ ಹೇಳ್ತಾಳೆ, ನೀನು ಕೂಡ ನನ್ನ ಟೈಪ್ನ ಹುಡುಗಿ ಅಲ್ಲ ಅಂತ. ಒಲಿವಿಯ ಒಂಥರ ಶಾಕ್ ಆಗ್ತಾಳೆ. ನೆಕ್ಸ್ಟ್ ಒಲಿವಿಯ ಡ್ಯೂಕ್ ಜೊತೆ ಡೇಟ್ಗೆ ಹೋಗೋದಕ್ಕೆ ತಯಾರಾಗ್ತಾಳೆ. ಇತ್ತ ವೈಲಾ ಬಂದು ಡ್ಯೂಕ್ಗೆ ಒಲಿವಿಯ ಡೇಟ್ಗೆ ಬರೋದಕ್ಕೆ ಒಪ್ಕೊಂಡಿದ್ದಾಳೆ ಅಂತ ಹೇಳ್ತಾಳೆ. ಡ್ಯೂಕ್ ತುಂಬ ಖುಷಿ ಆಗ್ತಾನೆ. ನೆಕ್ಸ್ಟ್ ಡೇ ವೈಲಾ ಡ್ಯೂಕ್ ಒಂದಷ್ಟು ಫ್ರೆಂಡ್ಗಳೆಲ್ಲ ಸೇರಿ ಅಲ್ಲೊಂದು ಕಾರ್ನಿವಲ್ಗೆ ಹೋಗ್ತಾರೆ. ವೈಲಾ ಈ ಕಾರ್ನಿವಲ್ಗೆ ಯಾಕೆ ಬಂದಿರ್ತಾಳಂದ್ರೆ ಅವಳ ಪೇರೆಂಟ್ಸ್ ಈ ಕಾರ್ನಿವಲ್ಗೆ ಬರ್ತೀವಿ ಅಂತ ಹೇಳಿರ್ತಾರೆ. ವೈಲಾ ಈ ಕಾರ್ನಿವಲ್ನಲ್ಲಿ ಸೆಬಾಸ್ಟಿಯನ್ ಗರ್ಲ್ಫ್ರೆಂಡ್ ಆದಂಥ ಮೋನಿಕ್ಳನ್ನು ನೋಡ್ತಾಳೆ. ನಂತರ ಅವಳು ಮೋನಿಕ್ಳಿಂದ ಬಚ್ಚಿಟ್ಕೊಳ್ತಾ ಹೋಗಿ ತನ್ನ ಗೆಟಪನ್ನು ಚೇಂಜ್ ಮಾಡ್ಕೊಳ್ತಾಳೆ. ರಿಯಲ್ ವೈಲಾ ಆಗಿ ಹೊರಗಡೆ ಬರ್ತಾಳೆ, ತನ್ನ ಮದರನ್ನು ಮೀಟ್ ಮಾಡ್ತಾಳೆ. ನಂತರ ಆ ಕಾರ್ನಿವಲಲ್ಲಿ ಒಂದು ಕಿಸ್ಸಿಂಗ್ ಬೂತ್ ಇರುತ್ತೆ. ಆ ಕಿಸ್ಸಿಂಗ್ ಬೂತ್ಗೆ ಇನ್ನೊಬ್ಬ ಕೂಡ ಬಂದಿರ್ತಾನೆ, ಅವನು ಡ್ಯೂಕ್. ಇಬ್ಬರು ಕಿಸ್ ಮಾಡಿಕೊಳ್ತಾರೆ. ವೈಲಾ ಕಿಸ್ಸನ್ನು ಎಂಜಾಯ್ ಮಾಡ್ತಾಳೋಗ್ತಾಳೆ. ಇದರಿಂದಾಗಿ ನಮ್ಗೆ ಗೊತ್ತಾಗುತ್ತೆ ವೈಲಾ ಡ್ಯೂಕ್ನನ್ನು ಇಷ್ಟಪಡ್ತಿದ್ದಾಳೆ ಅಂತ. ಇವರಿಬ್ಬರು ಕಿಸ್ ಮಾಡಬೇಕಾದ್ರೆ ವೈಲಾಳ ಹಳೆ ಬಾಯ್ ಫ್ರೆಂಡ್ ಜಸ್ಟಿನ್ ಕೂಡ ಇದನ್ನು ನೋಡ್ತಾನೆ. ಸಿಟ್ಟಾಗಿ ಡ್ಯೂಕ್ ಜೊತೆ ಆತ ಜಗಳ ಮಾಡ್ತಾನೆ. ನೆಕ್ಸ್ಟ್ ಡೇ ವೈಲಾ ಸೆಬಾಸ್ಟಿಯನ್ ಆಗಿ ಡ್ಯೂಕ್ನನ್ನು ಮೀಟ್ ಮಾಡ್ತಾಳೆ. ಆಗ ಡ್ಯೂಕ್ ಸೆಬಾಸ್ಟಿಯನ್ ಆಗಿದ್ದಂಥ ವೈಲಾಳನ್ನು ಕೇಳ್ತಾನೆ, ನೀನು ಕಾರ್ನಿವಲ್ನಲ್ಲಿ ಎಲ್ ಮಾಯ ಆಗೋದೆ ಅಂತ. ಆಗ ವೈಲಾ ಡ್ಯೂಕ್ನ ಮೂಗಿಗಾಗಿರುವಂಥ ಗಾಯವನ್ನು ನೋಡಿ ಅವನನ್ನು ಕೇಳ್ತಾಳೆ, ನಿನ್ನ ಮೂಗಿಗೆ ಗಾಯ ಹೇಗಾಯಿತು ಅಂತ. ಇದನ್ನು ಕೇಳಿದಂಥ ಡ್ಯೂಕ್ ಹೇಳ್ತಾನೆ, ನನಗೆ ನಿನ್ನ ತಂಗಿ ಆದಂಥ ವೈಲಾ ಬಾಯ್ ಫ್ರೆಂಡ್ ಜೊತೆ ಜಗಳ ಆಯಿತು, ಆದರೆ ನನಗೆ ನಿನ್ನ ತಂಗಿ ವೈಲಾ ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾನೆ. ವೈಲಾ ಕೂಡ ಒಳಗೊಳಗೆ ಡ್ಯೂಕ್ನನ್ನು ಇಷ್ಟಪಡ್ತಾ ಇರ್ತಾಳೆ. ಹಾಗಾಗಿ ಸೆಬಾಸ್ಟಿಯನ್ ವಿಷಯದಲ್ಲಿದ್ದ ವೈಲಾ ಕೂಡ ಅವನನ್ನು ಎನ್ಕರೇಜ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಒಲಿವಿಯ ವೈಲಾಳನ್ನು ಸೆಬಾಸ್ಟಿಯನ್ ಅಂದ್ಕೊಂಡು ಅವನನ್ನು ಇಷ್ಟಪಡತೊಡಗ್ತಾಳೆ. ಆದರೆ ಸೆಬಾಸ್ಟಿಯನ್ ಇದಕ್ಕೂ ಮೊದಲೇ ಒಲಿವಿಯಾಳನ್ನು ರಿಜೆಕ್ಟ್ ಮಾಡಿರ್ತಾನೆ, ಆದರೂ ಅವಳು ಟ್ರೈ ಮಾಡ್ತಾನೆ ಇರ್ತಾಳೆ. ಆ ನಂತರ ಒಲಿವಿಯಾಳ ಫ್ರೆಂಡ್ಸ್ ನೀನು ಸೆಬಾಸ್ಟಿಯನ್ನ ಪಡ್ಕೋಬೇಕಂದ್ರೆ ಅವನಿಗೆ ನಿನ್ನ ಬಗ್ಗೆ ಜಲಸಿ ಹುಟ್ಟೋ ಥರ ಮಾಡಬೇಕು ಅಂತ ಸಜೆಸ್ಟ್ ಮಾಡ್ತಾರೆ. ಒಲಿವಿಯ ಹಾಗೇ ಮಾಡ್ತಾಳೆ. ಡ್ಯೂಕ್ ಮತ್ತೆ ವೈಲಾಳನ್ನು ಕರ್ಕೊಂಡು ಡೇಟ್ಗೆ ಹೋಗ್ತಾಳೆ. ಅಲ್ಲಿ ಸೆಬಾಸ್ಟಿಯನ್ಗೆ ಉರಿಸೋದಕ್ಕೋಸ್ಕರ ಡ್ಯೂಕ್ ಜೊತೆ ತುಂಬ ಕ್ಲೋಸ್ ಆಗಿ ಮೂವ್ ಆಗ್ತಾಳೆ. ವೈಲಾಗೆ ತುಂಬ ಜಲಸ್ ಆಗುತ್ತೆ, ಆದರೆ ಅದು ಒಲಿವಿಯಾಳನ್ನು ನೋಡಿ ಅಲ್ಲ, ಡ್ಯೂಕ್ನನ್ನ ನೋಡಿ. ಯಾಕಂದರೆ ಡ್ಯೂಕ್ನನ್ನು ವೈಲಾ ತುಂಬ ಇಷ್ಟಪಡ್ತಾ ಇರ್ತಾಳೆ. ಅತ್ತ ಒಲಿವಿಯ ಡ್ಯೂಕ್ನನ್ನು ಇಂಪ್ರೆಸ್ ಮಾಡ್ತಾ ಸೆಬಾಸ್ಟಿಯನ್ಗೆ ಉರಿಸ್ತಾ ಇದ್ದೀನಿ ಅನ್ಕೊಂತಾಳೆ. ಆದರೆ ಅವಳಿಗೆ ಸೆಬಾಸ್ಟಿಯನ್ ಆಗಿರೋದು ವೈಲಾ ಅಂತ ಗೊತ್ತೇ ಇರೋದಿಲ್ಲ. ನೆಕ್ಸ್ಟ್ ಡೇ ಸ್ಕೂಲ್ನಲ್ಲಿದ್ದಂಥ ಒಬ್ಬ ಹುಡುಗ ಪ್ರಿನ್ಸಿಪಾಲ್ರನ್ನ ಮೀಟ್ ಆಗ್ತಾನೆ. ಅವನು, ಸರ್ ನನಗನ್ಸುತ್ತೆ ಸೆಬಾಸ್ಟಿಯನ್ ಹುಡುಗ ಅಲ್ಲ ಹುಡುಗಿ ಅಂತ. ಯಾಕಂದರೆ ಆತ ಯಾವಾಗಲೂ ಮೈ ತುಂಬ ಬಟ್ಟೆ ಧರಿಸ್ಕೊಂಡಿರ್ತಾನೆ ಮತ್ತು ಅವನು ಎಲ್ಲ ಹುಡುಗರೊಂದಿಗೆ ಸ್ನಾನ ಮಾಡಿದ್ದು ಇಲ್ಲಿವರೆಗೂ ನಾನು ನೋಡೇ ಇಲ್ಲ ಅಂತ ಹೇಳ್ತಾನೆ. ಇತ್ತ ರಿಯಲ್ ಸೆಬಾಸ್ಟಿಯನ್
ಹೇಳಿದ್ದಕ್ಕೂ ಒಂದಿನ ಮುಂಚೆನೆ ಲಂಡನ್ಗೆ ವಾಪಸ್ ಬಂದ್ಬಿಡ್ತಾನೆ. ಈ ಬಗ್ಗೆ ವಾಯ್ಲಾಗೂ ಕೂಡ ಯಾವುದೇ ಮೆಸೇಜ್ ಇರೋದಿಲ್ಲ. ಇದಾದ ನಂತರ ಒಲಿವಿಯಾ ಸೆಬಾಸ್ಟಿಯನ್ ಬಂದಿದ್ದನ್ನು ನೋಡ್ತಾಳೆ. ಆಕೆ ಅವನ ಹತ್ರ ಹೋಗಿ ಕಿಸ್ ಮಾಡತೊಡುತ್ತಾಳೆ. ಆದರೆ ಇದನ್ನು ಹಾಸ್ಟೆಲ್ನ ತನ್ನ ರೂಮ್ನ ಟೆರೆಸ್ನಿಂದ ಡ್ಯೂಕ್ ನೋಡ್ತಾ ನಿಂತಿರ್ತಾನೆ. ಆತ ತುಂಬ ಸಿಟ್ಟಾಗಿಬಿಡ್ತಾನೆ, ಯಾಕಂದರೆ ಡ್ಯೂಕ್ ಅವಳನ್ನು ತುಂಬ ಇಷ್ಟಪಡ್ತಿರ್ತಾನೆ. ವಾಯ್ಲಾ ತನ್ನ ರೂಮ್ಗೆ ಬರ್ತಾಳೆ, ಆದರೆ ಡ್ಯೂಕ್ ಅವಳನ್ನು ಸೆಬಾಸ್ಟಿಯನ್ ಅಂದ್ಕೊಂಡು ಅವಳೊಂದಿಗೆ ಜಗಳ ಮಾಡ್ತೊಡಗ್ತಾನೆ. ಅಷ್ಟೇ ಅಲ್ಲ, ಆತ ಅವಳನ್ನು ರೂಮ್ನಿಂದ ಹೊರಕ್ಕೆ ಹಾಕ್ತಾನೆ. ಆದರೆ ವಾಯ್ಲಾಗೆ ಒಂದೂ ಗೊತ್ತಾಗೋದಿಲ್ಲ, ಅಸಲು ಏನಾಯ್ತು ಇಲ್ಲಿ ಅಂತ. ಅದೇ ದಿನ ರಾತ್ರಿ ರಿಯಲ್ ಸೆಬಾಸ್ಟಿಯನ್ ರೂಮ್ಗೆ ಬರ್ತಾನೆ. ಬಂದವನೇ ಅವನು ತನ್ನ ಬೆಡ್ನಲ್ಲಿ ಮಲಗಿ ನಿದ್ದೆ ಮಾಡಿಬಿಡ್ತಾನೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಫುಟ್ಬಾಲ್ ಮ್ಯಾಚ್ ಶುರು ಆಗ್ತಾ ಇರುತ್ತೆ. ಇದರಿಂದಾಗಿ ಫುಟ್ಬಾಲ್ ಟೀಮ್ನ ಪ್ಲೇಯರ್ಸ್ ಎಲ್ಲ ಬಂದು ಇವನನ್ನು ಎಬ್ಬಿಸ್ತಾರೆ, ಆಟ ಆಡೋದಕ್ಕೆ ರೆಡಿಯಾಗುವಂತ ಹೇಳ್ತಾರೆ. ಆದರೆ ಸೆಬಾಸ್ಟಿಯನ್ ಗೊತ್ತಾಗಿರೋದಿಲ್ಲ, ಅಸಲು ನನ್ನ ಫುಟ್ಬಾಲ್ ಟೀಮ್ನಲ್ಲಿ ಯಾರು ಸೆಲೆಕ್ಟ್ ಮಾಡಿದ್ರು, ಹೇಗೆ ಸೆಲೆಕ್ಟ್ ಮಾಡಿದ್ರು ಅಂತ. ಅಸಲಿಗೆ ಅವನು ಫುಟ್ಬಾಲ್ ಅಂದರೆ ಇಷ್ಟ ಇರೋದಿಲ್ಲ, ಅವನು ಫುಟ್ಬಾಲನ್ನು ಚೆನ್ನಾಗೂ ಕೂಡ ಆಡೋದಿಲ್ಲ. ಆದರೂ ಕೂಡ ಆತ ಡ್ರೆಸ್ ಮಾಡಿಕೊಂಡು ಫುಟ್ಬಾಲ್ ಗ್ರೌಂಡ್ಗೆ ಬರ್ತಾನೆ. ಇನ್ನು ಇತ್ತ ಸೆಬಾಸ್ಟಿಯನ್ ಹುಡುಗ ಅಲ್ಲ ಹುಡುಗಿ ಅಂತ ಯಾರು ಡೌಟ್ ಮಾಡ್ತಾ ಇರ್ತಾರೋ ಅವರೆಲ್ಲರೂ ಒಂದು ರಿಸರ್ಚ್ ಮಾಡಿರ್ತಾರೆ. ರಿಸರ್ಚ್ ಮಾಡಿದ್ದನ್ನು ತಂದು ಪ್ರಿನ್ಸಿಪಾಲ್ ಎದುರಿಗಿಡ್ತಾರೆ. ಸೆಬಾಸ್ಟಿಯನ್ ಒಬ್ಬ ಹುಡುಗ ಅಲ್ಲ ಹುಡುಗಿ ಅಂತ ಪ್ರೂವ್ ಮಾಡ್ತಾರೆ. ಇತ್ತ ಫುಟ್ಬಾಲ್ ಮ್ಯಾಚ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ವಾಯ್ಲಾ ನಿಧಾನಕ್ಕೆ ಎದ್ದೇಳ್ತಾಳೆ. ಆಕೆ ಮ್ಯಾಚ್ ಆಡೋದಕ್ಕೋಸ್ಕರ ಬೇಗ ಬೇಗ ರೆಡಿಯಾಗಿ ಫುಟ್ಬಾಲ್ ಗ್ರೌಂಡ್ಗೆ ಬರ್ತಾಳೆ. ಆದರೆ ಅಲ್ಲೋಗಿ ನೋಡಿದ್ರೆ ಅವಳ ಪ್ಲೇಸಲ್ಲಿ ಅವಳ ಬ್ರದರ್ ಸೆಬಾಸ್ಟಿಯನ್ ಆಡ್ತಾ ಇದ್ದಾನೆ. ಆದರೆ ಆತ ತುಂಬ ಕೆಟ್ಟದಾಗಿ ಫುಟ್ಬಾಲ್ ಆಡ್ತಿದ್ದಾನೆ, ಇದರಿಂದಾಗಿ ಅವನ ಟೀಮ್ ಸೋಲು ಅಂತಕ್ಕೆ ಬಂದು ನಿಂತಿರುತ್ತೆ. ಈ ಮ್ಯಾಚನ್ನು ನೋಡೋದಕ್ಕೋಸ್ಕರ ಸೆಬಾಸ್ಟಿಯನ್ ಮತ್ತು ವಾಯ್ಲಾಳ ಪೇರೆಂಟ್ಸ್ ಕೂಡ ಬಂದಿರ್ತಾರೆ. ಮ್ಯಾಚಿನ ಮಧ್ಯದಲ್ಲಿ ಪ್ರಿನ್ಸಿಪಾಲ್ ಪ್ಲೇಗ್ರೌಂಡ್ ನೋಡೋಕ್ಕೆ ಬರ್ತಾರೆ. ಬಂದವರು ಮೈಕನ್ನು ಹಿಡಿದು ಸೆಬಾಸ್ಟಿಯನ್ ಹುಡುಗ ಅಲ್ಲ, ಬದಲಾಗಿ ಹುಡುಗಿ ಅಂತ ಹೇಳ್ತಾರೆ. ಆದರೆ ರಿಯಲ್ ಸೆಬಾಸ್ಟಿಯನ್ ಇದನ್ನೆಲ್ಲ ಕೇಳ್ತಾನೆ. ಅವನಿಗೊಂಥರ ವಿಚಿತ್ರ ಅನಿಸುತ್ತೆ. ಅವನು ನಗ್ತಾ ಅವನು ತನ್ನ ಮಾತನ್ನು ಸಾಬೀತು ಮಾಡೋದಕ್ಕೋಸ್ಕರ ಎಲ್ಲರೆದುರಿಗೂ ಕೂಡ ತನ್ನ ಪ್ಯಾಂಟನ್ನು ಕೆಳಕ್ಕೆ ಎಳಿತಾನೆ. ನೋಡ್ಕೊಳ್ರಪ್ಪ ನಾನು ಹುಡುಗ ಅಂತ ಹೇಳ್ತಾನೆ. ಇದನ್ನು ನೋಡಿದಂಥ ಎಲ್ಲರಿಗೂ ಸೆಬಾಸ್ಟಿಯನ್ ಹುಡುಗಿಯಲ್ಲ ಹುಡುಗ ಅಂತ ಪ್ರೂವ್ ಆಗುತ್ತೆ. ಇದಾದ ನಂತರ ಮ್ಯಾಚ್ ಕಂಟಿನ್ಯೂ ಆಗಿ ನಂತರ ಮ್ಯಾಚ್ನ ಆಫ್ ಟೈಮ್ ಬರುತ್ತೆ. ಈ ಆಫ್ ಟೈಮ್ ಸಮಯದಲ್ಲಿ ವಾಯ್ಲಾ ಸೆಬಾಸ್ಟಿಯನ್ನು ಮೀಟ್ ಮಾಡ್ತಾಳೆ. ಸೆಬಾಸ್ಟಿಯನ್ ಇಲ್ಲದಿದ್ದಾಗ ನಡೆದಂತಹ ಪೂರ ಕಥೆಯನ್ನು ಅವನಿಗೆ ಹೇಳ್ತಾಳೆ. ಸೆಬಾಸ್ಟಿಯನ್ ಕೂಡ ಆ ಪೂರ ಸ್ಟೋರಿ ಮತ್ತು ಸಿಚುಯೇಷನನ್ನು ಅರ್ಥ ಮಾಡ್ಕೊಳ್ತಾನೆ. ಆಫ್ ಟೈಮ್ ಆದ ನಂತರ ವಾಯ್ಲಾ ಸೆಬಾಸ್ಟಿಯನ್ ಆಗಿ ಫುಟ್ಬಾಲ್ ಗ್ರೌಂಡ್ ಒಳಗೆ ಎಂಟ್ರಿ ಆಗ್ತಾಳೆ. ಫಸ್ಟ್ ಹಾಫ್ನಲ್ಲಿ ಸೆಬಾಸ್ಟಿಯನ್ ಆಡಿದಂಥ ರೀತಿ ನೋಡಿ ಡ್ಯೂಕ್ ತುಂಬ ಬೇಜಾರಾಗಿರ್ತಾನೆ. ಹಾಗಾಗಿ ಆತ ವಾಯ್ಲಾಗೆ ಬಾಲನ್ನು ಪಾಸ್ ಮಾಡೋದೇ ಇಲ್ಲ. ಇದರಿಂದಾಗಿ ವಾಯ್ಲಾಳ ಎಕ್ಸ್ ಬಾಯ್ ಫ್ರೆಂಡ್ ಜಸ್ಟಿನ್ ಮತ್ತು ಡ್ಯೂಕ್ ನಡುವೆ ಮ್ಯಾಚಿನಲ್ಲೇ ಜಗಳ ಶುರುವಾಗೋಗುತ್ತೆ. ಒಲಿವಿಯಾ ಕೂಡ ಅಲ್ಲಿಗೆ ಬರ್ತಾಳೆ. ಮ್ಯಾಚಿನ ನಡುವೆ ಈಗೆಲ್ಲ ಆಗ್ತಾ ಇರೋದನ್ನು ನೋಡಿ ತುಂಬ ಫ್ರಸ್ಟ್ರೇಟ್ ಆಗ್ತಾಳೆ. ನಂತರ ನಿಜವಾದ ಸತ್ಯವನ್ನು ಡ್ಯೂಕ್ ಎದುರು ಹೇಳ್ಕೊಳ್ತಾಳೆ. ನಾನು ಸೆಬಾಸ್ಟಿಯನ್ ಅಲ್ಲ, ಬದಲಾಗಿ ವಾಯ್ಲಾ ಅಂತ ಹೇಳ್ತಾಳೆ. ಆದರೆ ಇದನ್ನು ಯಾರೂ ಕೂಡ ನಂಬೋದಿಲ್ಲ. ಆಕೆ ತನ್ನ ಮಾತನ್ನು ಪ್ರೂವ್ ಮಾಡೋದಕ್ಕೋಸ್ಕರ ತಾನು ಹಾಕಿದ್ದಂಥ ಟೀ ಶರ್ಟನ್ನು ಮೇಲೆ ಕೆತ್ತಾಳೆ. ಇದನ್ನೆಲ್ಲ ನೋಡಿ ಎಲ್ಲರೂ ಕೂಡ ತುಂಬ ಶಾಕ್ ಆಗ್ತಾರೆ. ಮತ್ತು ಎಲ್ಲರೂ ಕೂಡ ಈಕೆ ಸೆಬಾಸ್ಟಿಯನ್ ಅಲ್ಲ, ವಾಯ್ಲಾ ಅಂತ ಒಪ್ಕೊಳ್ತಾರೆ. ಅಷ್ಟರಲ್ಲಿ ಅಪೋನೆಂಟ್ ಕೋಚ್ ಅಪ್ಸರ ಇರ್ತಾನೆ. ಒಂದು ಹುಡುಗಿ ಹುಡುಗರ ಜೊತೆ ಆಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ವಾದಿಸ್ತಾನೆ. ಅದಕ್ಕೆ ವಾಯ್ಲಾ ಟೀಮ್ ಕೋಚ್ ಹೇಳ್ತಾರೆ, ನಮ್ಮ ದೇಶದಲ್ಲಿ ಹುಡುಗ ಮತ್ತು ಹುಡುಗಿ ಇಬ್ಬರನ್ನು ಕೂಡ ಸಮಾನವಾಗಿ ನೋಡಲಾಗುತ್ತೆ, ಹುಡುಗ ಮತ್ತು ಹುಡುಗಿ ಇಬ್ಬರು ಈಕ್ವಲ್ ಅಂತ ಮನವರಿಕೆ ಮಾಡಿಕೊಡ್ತಾರೆ. ನಂತರ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಮ್ಯಾಚಲ್ಲಿ ವಾಯ್ಲಾ ತುಂಬ ಚೆನ್ನಾಗಿ ಆಡ್ತಾಳೆ. ಒಂದು ಅನ್ಬಿಲೀವೇಬಲ್ ಆದಂಥ ಗೋಲನ್ನು ಹೊಡೆದು ಟೀಮನ್ನು ಗೆಲ್ಲಿಸ್ತಾಳೆ. ಎಲ್ಲರೂ ಇದರಿಂದ ತುಂಬ ಖುಷಿ ಆಗ್ತಾರೆ. ನೆಕ್ಸ್ಟ್ ನೈಟ್ ವಾಯ್ಲಾ ಮತ್ತು ಡ್ಯೂಕ್ ಮೀಟ್ ಮಾಡ್ತಾರೆ. ಇಲ್ಲಿಂದ ಅವರಿಬ್ಬರ ನಡುವೆ ಒಂದು ರಿಲೇಶನ್ಶಿಪ್ ಬಿಲ್ಡ್ ಆಗೋದಕ್ಕೆ ಶುರುವಾಗುತ್ತೆ. ಇಲ್ಲಿಗೆ ಶೀಸ್ ದ ಮ್ಯಾನ್ ಮೂವಿ ಕೂಡ ಎಂಡ್ ಆಗ್ತಾ ಹೋಗುತ್ತೆ.